ಹಾಯ್ ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಟ್ಯಾಕ್ಟರ್ ಸೇಲ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ಸ್ನೇಹಿತರೆ, ಜಾನ್ ಡಿಯರ್ 5606E ಈ ಗಾಡಿ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡೋಕ್ಕೂ ಮುಂಚೆ ನಮ್ಮ ಚಾನಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ನಮ್ಮ ಚಾನಲ್ ಲಿಂಕ್ನ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಸ್ನೇಹಿತರೆ, ಜಾನ್ ಡಿಯರ್ 5060E ಈ ಗಾಡಿ ಮಾಡೆಲ್ ಬಂದ್ಬಿಟ್ಟು 2013 ಮಾಡೆಲ್ ಫ್ರೆಂಡ್ಸ್. ಈ ಗಾಡಿ ಓನರ್ ಬಂದ್ಬಿಟ್ಟು ಫಸ್ಟ್ ಪಾರ್ಟಿಗೆ ಇರ್ತಾರೆ ಫ್ರೆಂಡ್ಸ್. ಈ ಗಾಡಿ ರನ್ನಿಂಗ್ ಅವರ್ ನೋಡಿಕೊಂಡ್ರೆ ಓನ್ಲಿ 4,000 ಮಾತ್ರ ಈ ಗಾಡಿ ಕೂಡ ರನ್ ಮಾಡ್ಕೊಂಡಿದ್ದಾರೆ ಅಂತ ಓನರ್ ಅವರು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಈ ಗಾಡಿ ಟೈರ್ ಬಟನ್ಸ್ ನೋಡಿಕೊಂಡ್ರೆ ಬ್ಯಾಕ್ ಆಲಿ 30%, ಫ್ರಂಟ್ ಆಲಿ 60% ಟೈರ್ ಬಟನ್ಸ್ ಇದ್ದಾವೆ ಫ್ರೆಂಡ್ಸ್. ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಆಲ್ ಅವೈಲೇಬಲ್ ಇದಾವೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ಶೂರೆನ್ಸ್ ಕೂಡ ಇದೆ ಅಂತಲೂ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಈ ಗಾಡಿ ಆಸ್ಪಾಡ್ ಬಂದು